ಇಪಿಯಾಗಿ ಗುರುಸರ್ ಜೊತೆ ತುಂಬ ವರ್ಷದ ಒಡನಾಟ ಇದೆ. ಸೊ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಸಬ್ಜೆಕ್ಟ್ ಚೆನ್ನಾಗಿದೆ, ಗಿರಿರಾಜ್ ಅವರು ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಆ ಸಬ್ಜೆಕ್ಟ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ ಸಿನಿಮಾ. ಥ್ಯಾಂಕ್ ಯು. ಥ್ಯಾಂಕ್ ಯು. ಪ್ರಶ್ನೆಗಳಿದ್ರೆ ಕೇಳ್ಬೋದು. ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳಿಕೆ ಇಷ್ಟಪಡ್ತೀನಿ. ಸುಮಾರು 12 ವರ್ಷದಿಂದ ಸೈಕಲ್ ಹೊಡಿತಾ ಇದ್ದೇನೆ, ಬಟ್ ಇವತ್ತು ನನ್ನ ಅದೃಷ್ಟ ಏನು ಅಂದ್ರೆ ನನಗೆ ನನ್ನ ಗುರಿ ತಲುಪದಕ್ಕೆ ದಾರಿ ತೋರಿಸಿರುವಂತಹ ಗುರು ಸರ್ ಇಲ್ಲಿದ್ದಾರೆ. ಹಾಗೆ ಒಬ್ಬ ಅಭಿಮಾನಿಯಾಗಿ ನಾನು ಆರಾಧಿಸುವಂತಹ ದೇವರು ನನ್ನ ದೇವರು ಇಲ್ಲೇ ಇದ್ದಾರೆ. ಬಾಸ್ ಥ್ಯಾಂಕ್ ಯು. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯೂಶ್ವಲಿ ನನಗಾಗಿರೋ ಎಕ್ಸ್ಪೀರಿಯನ್ಸ್, ಮೇ ಬಿ ಯಾರಿಗೆ ಆಗಿದೆ ನನಗೆ ಗೊತ್ತಿಲ್ಲ, ಬೆಳೆಸೋದಕ್ಕಿಂತ ಜಾಸ್ತಿ ಬಳಸ್ಕೊಳ್ಳೋ ಜಾಸ್ತಿ. ಬಳಸ್ಕೊಂತಾರೆ, ಬೆಳೆಸ್ತೀವಿ ಅಂತ ಹೇಳಿ ನಮ್ಮನ್ನ ಅವ್ರು ಬೇಕಾಗಿರೋ ರೀತಿಯಲ್ಲಿ ಬಳಸ್ಕೊಂಡು ಆಮೇಲೆ ಟಿಶ್ಯೂ ಪೇಪರ್ ತರ ಬಿಸಾಕಿರೋರು ತುಂಬಾ ಜನ. ಬಟ್ ಗುರು ಸರ್ ನನಗೆ 2016 ಮೇ ಬಿ ಫಸ್ಟ್ ಟೈಮ್ ನಾನು ಗುರು ಸರ್ನ ಮೀಟ್ ಮಾಡಿದ್ದು ಚಿರಂಜೀವಿ ಸರ್ ನಟನೆಯ ಸಂಹಾರ ಟೈಮಲ್ಲಿ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಬಾಂಡಿಂಗ್ ಕ್ಯಾರಿ ಆಗಿದೆ. ಅವ್ರು ಮಾಡಿರುವಂತಹ ಎಲ್ಲಾ ಚಿತ್ರದಲ್ಲೂ ನನಗೆ ಅವಕಾಶಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಸೊ ಥ್ಯಾಂಕ್ ಯು ಸರ್, ನಮ್ಮಂತ ಈ ತರಂತಹ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ ಅನ್ನೋದನ್ನ ಹೇಳಿಕ್ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಇದು ಗುರು ಸರ್ ಬಗ್ಗೆ ಆದ್ರೆ ಎಸ್ ಬಾಸ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಬ್ಬರ ಲೈಫಲ್ಲೂ ಏರಿಳಿತ ಇದ್ದೇ ಇರತ್ತೆ, ಬಟ್ ಫ್ರಮ್ ಪಾಸ್ಟ್ 2 ಇಂದ ನನ್ನ ಲೈಫಲ್ಲಿ ಮೇಲ್ಗಡೆ ಹೋಗ್ತಾನೆ ಇದ್ದೀನಿ, ಕೆಳಗಡೆ ಹೋಗ್ತಿಲ್ಲ. ಬಿಕಾಸ್ ಅವ್ರ ಜೊತೆಲಿ ಇರುವಂತಹ ಒಂದು ಪಾಸಿಟಿವ್ ಎನರ್ಜಿ, ಸೊ ಪ್ರತಿ ಸಲ ಸಿಕ್ಕಾಗ ಅವರು ತುಂಬುವಂತಹ ಒಂದು ಪಾಸಿಟಿವ್ ಥಿಂಗ್ಸ್ ಇದೆಯಲ್ಲ, ಪ್ರತಿಯೊಬ್ರು ಬೆಳಿಬೇಕು, ಪ್ರತಿಯೊಬ್ರು ಒಂದು ಒಳ್ಳೆ ಕೆಲಸನ ಮಾಡ್ಬೋದು ಅಂತ ಹೇಳ್ಕೊಂಡು ಬರ್ತಾರಲ್ಲ ಬಾಸ್, ಥ್ಯಾಂಕ್ ಯು ಸೋ ಮಚ್. ಇದೇ ತರ ನಮ್ಮಂತ ಹೊಸಬ್ರಿಗೆ ಸದಾಕಾಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಸೊ ಥ್ಯಾಂಕ್ ಯು. ನಿಜಲು ಯೂಶ್ವಲಿ ಕ್ಯಾಮ್ರಾ ಮುಂದೆ ಕುಂತಾಗ, ನಾನೊಬ್ಬ ಆಂಕರ್ ಆಗಿ ಕ್ಯಾಮ್ರಾ ಮುಂದೆ ಕುಂತಾಗ ಸುಮಾರು ಜನ ಕಾಲು ಇಳಿತಾ ಇರ್ತೀನಿ, ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಕೈ ಕೂಡ ನಡಕ್ತಾ ಇದೆ. ಸೊ ವೇದಿಕೆದು ಪವರ್ ಏನು ಅಂತೇಳಿ ಇವತ್ತು ಗೊತ್ತಾಯ್ತು. ಇದು ಮತ್ತೊಂದ್ಸಲ ಬಾಸ್ ಲವ್ ಯು, ಥ್ಯಾಂಕ್ ಯು. ಇದಾದ್ರೆ ಯೂಶ್ವಲಿ ಬಾಸ್ ನ ಮೀಟ್ ಮಾಡಬೇಕು ಅಂದಾಗ ಬಾಸ್ ಬಿಸಿ ಇದ್ದೇ ಇರ್ತಾರೆ, ತುಂಬಾ ಟಾರ್ಚರ್ ಕೊಡೋದು ನಾನು ಅಶ್ವಿನ್ ಬೇಗೆ ಹಾಗೆ ಮುದ್ದು ಬೇಗೆ. ಬಾಸ್ ನಿಮ್ಗೆ ಏನಾದ್ರೂ ನನ್ನ ಕಡೆಯಿಂದ ಬೇಜಾರಾಗಿದ್ರೆ ಐ ಆಮ್ ಸಾರಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಸೊ ಹೊಸಬರು ಬಂದಿದೀವಿ, ಹೊಸ ರೀತಿಯಲ್ಲಿ ಒಂದು ಹೊಸ ಚಿತ್ರನ ಇಟ್ಕೊಂಡು ಬಂದಿದೀವಿ, ಖಂಡಿತವಾಗ್ಲೂ ನಿಮ್ಗೆ ಎಂಟರ್ಟೈನ್ ಮಾಡೇ ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಅಶ್ವಿನ್ ಬಾಯ್ ಥ್ಯಾಂಕ್ ಯು, ಲವ್ ಯು, ಥ್ಯಾಂಕ್ ಯು ಸರ್. ನಿಮಗೂ ಕೂಡ. ಮೊದಲಿಗೆ ನನ್ನ ಹೆಸರು ವಿರಾಜ್, ನಮ್ಮೂರು ಕಲಬುರ್ಗಿ. ನಾನು ಜಿ ಅಕಾಡೆಮಿಯಲ್ಲಿ ಕಲ್ತಿರೋ ಸ್ಟೂಡೆಂಟು, ಅಲ್ಲಿ ಕಲಿಸಿರೋ ಗುರುಗಳಿಗೆ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಜೀವನದಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತಾರೆ. ನನಗೆ ಗುರಿ ಮಾತ್ರ ಇತ್ತು, ಗುರು ಇರಲಿಲ್ಲ. ಗುರುವಾಗಿ ಗುರುದೇಶಪಾಂಡೆ ಸರ್ ಸಿಕ್ಕಿದ್ದಾರೆ. ದೊಡ್ಡವ್ರು ಹೇಳ್ತಾರೆ, ನಮ್ಮ ಕನಸು ಏನಿದ್ರು ಗಿರಿ ಎತ್ತರಕ್ಕೆ ಇರ್ಬೇಕಂತೆ, ಗಿರಿ ಶಿಖರದ ಎತ್ತರಕ್ಕೆ ಇರ್ಬೇಕಂತೆ. ಅದಕ್ಕೋಸ್ಕರ ನನ್ನ ಶಿಖರ ಮುಟ್ಟಕ್ಕೆ ಗಿರಿ ಸರ್ ಸಿಕ್ಕಿದ್ದಾರೆ. ನನಗೆ ಗುರು ಗಿರಿ ಇಬ್ರು ಸಿಕ್ಕಿದ್ದಾರೆ. 100% ನಮ್ಮ ತಂಡ ಎಲ್ಲ ನಾವು ಸಕ್ಸಸ್ ಕಂಡೇ ಕಾಣ್ತೀವಿ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು. ಕುಲಕರ್ಣಿ, ನಾನು ಬಿಜಾಪುರಿಂದ ಬಂದಿರೋದು. ಈ ಮುಂಚೆನೂ ನಾನು 1998 ಫಿಲ್ಮ್ ಡೈರೆಕ್ಷನ್ ಕೋರ್ಸ್ ಮಾಡಿದ್ದೆ ಮೈಸೂರು ಯೂನಿವರ್ಸಿಟಿನಲ್ಲಿ. ಸೊ ಅದಾದಮೇಲೆ ಬೆಂಗಳೂರಿಗೆ ಬಂದು ಸಿನಿಮಾದಲ್ಲಿ ಕೆಲಸ ಮಾಡಿದೆ. ಆಮೇಲೆ ಸಿನಿಮಾ ಇಂಡಸ್ಟ್ರಿ ಕಲ್ಚರ್ಗೂ ನನಗೂ ಹಿಡಿಸದೆ ನಾನು ದೂರ ಹೋದೆ. ಹಾಗೆ ನನ್ನಲ್ಲಿರ್ತಕ್ಕಂಥ ಕ್ರಿಯೇಟಿವಿಟಿ, ನೀನು ಹೋಗ್ಬೇಡ ಮತ್ತೆ ನೀನು ಸಿನಿಮಾಗೆ ಬಾ ಅಂತ ನನ್ನ ಕರೀತು. ಸೊ ಹೇಗೆ ಹೋಗಬೇಕು ಅಂತ ಹುಡುಕಾತಾ ಇರ್ಬೇಕಾದ್ರೆ ಹಾದಿ ಸಿಕ್ಕಿರಲಿಲ್ಲ. ಅವಾಗ ನನಗೆ ಜಿ ಅಕಾಡೆಮಿ ಕಾಣಿಸ್ತು. ಯೂಟ್ಯೂಬಲ್ಲಿ ನೋಡಿದಾಗ ಐ ಥಿಂಕ್ ದಿಸ್ ಇಸ್ ದ ರೈಟ್ ಪಾತ್ ಅಂತ ಅನ್ನಿಸ್ತು ನನಗೆ. ಅಗೇನ್ ಐ ಜಾಯಿಂಡ್ ಜಿ ಅಕಾಡೆಮಿ ಜಿ ಸಿನಿಮಾಸು. ಸೊ ಈ ಮೂಲಕ ನಮ್ಮ ಪ್ರಯಾಣ ಮತ್ತು ಸಿನಿಮಾ ಜೊತೆಗೆ ಮುಂದುವರಿತಾ ಇದೆ. ವಿ ಐ ವಿಶ್ ಎವ್ರಿಬಡಿ ಟು ವಿಶ್ ಅಸ್ ಆಲ್ ದ ಬೆಸ್ಟ್. ಥ್ಯಾಂಕ್ ಯು, ಥ್ಯಾಂಕ್ ಯು. ನಾನು ಆ್ಯಕ್ಚುಲಿ ಒಬ್ಬರಿಗೆ ಥ್ಯಾಂಕ್ಸ್ ಹೇಳಬೇಕು ಅಂತಂದರೆ ಅದು ಗುರು ಸರ್ಗೆ. ಯಾಕಂದರೆ ನಾನು 8th batch ಕಂಪ್ಲೀಟ್ ಆದಮೇಲೆ ಗುರು ಸರ್ ಜೊತೆನೇ ಇದ್ದೆ. ಸೊ ನನಗೆ ಫಿಲ್ಮ್ ಓಡಿಸಿ ಚಾನ್ಸ್ ಕೊಟ್ಟಿದ್ದಕ್ಕೆ ನಾನು ಒಬ್ರಿಗೆ ಮಾತ್ರ ಥ್ಯಾಂಕ್ಸ್ ಹೇಳಬೇಕು, ಅದು ಗುರು ಸರ್ಗೆ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್. ಇದೀಗ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಒಳ್ಳೊಳ್ಳೆ ಸಿನಿಮಾಗೆ ಸಾಂಗ್ಸ್ಗಳು ಬರೆದು ಚೆನ್ನಾಗಿ ಇಟ್ಟಾಗಿರೋ ಸಾಂಗ್ಸ್ಗಳೆಲ್ಲ ಅಟ್ ಪ್ರೆಸೆಂಟ್ ಅಲ್ಲಿದ್ದೀನಿ. ಬಟ್ ಈಗ ನೀವೆಲ್ಲ ಹೇಗೆ ಹೊಸಬರಾಗಿದ್ರೋ ಅದೇ ಒಂದು ಸ್ಟೇಜಲ್ಲಿ ನಾನು ಹೊಸಬನಾಗಿ ಎಂಟ್ರಿ ಕೊಟ್ಟಿದ್ದೆ ಇಂಡಸ್ಟ್ರಿಗೆ. ನನಗೆ ಮೊದಲನೇ ಬಾರಿಗೆ ಅವಕಾಶ ಕೊಟ್ಟು ನನಗೆ ಇಷ್ಟು ಸಾಂಗ್ಗಳು ಬರೆಯೋಕೆ ಅವಕಾಶ ಮಾಡಿಕೊಟ್ಟಿದ್ದು ಗುರು ಸರೇ. ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ. ನಾನು ಫಸ್ಟ್ ಸಾಂಗ್ ಬರೆದಿದ್ದು ರುದ್ರತಾಂಡವ ಸಿನಿಮಾದಲ್ಲಿ ಜಿರು ಸರ್ ಆ್ಯಕ್ಟ್ ಮಾಡಿರುವಂಥ ಅಪ್ಪು ಸರ್ ಆಡಿದರು, ಒಂದೂರಲ್ಲಿ ಒಬ್ಬ ಹುಡುಗ ಇದ್ದ ಅಂತ. ಆ ಸಾಂಗು ತುಂಬ ದೊಡ್ಡಿಟ್ಟಾಗ್ತು. ಅದಾದ ನಂತರ ತುಂಬ ಸಿನಿಮಾಗೆ ವರ್ಕ್ ಮಾಡಿದೆ. ಮೊನ್ನೆ ಗುರು ಶಿಷ್ಯರು ಸಿನಿಮಾದಲ್ಲಿ ಆಣೆ ಮಾಡಿ ಹೇಳಿದ್ದೀನಿ ಸಾಂಗು, ಅದು ತುಂಬ ಇಟ್ಟಾಗ್ತು. ಕಾಟೇರ ಸಿನಿಮಾದಲ್ಲಿ ಅದರಲ್ಲೂ ಇಟ್ಟಾಗ್ತು. ಈ ಸಕ್ಸಸ್ಗೆಲ್ಲ ನನಗೆ ಬುನಾದಿ ಹಾಕ್ಬಿಟ್ಟಿದ್ದು ಗುರು ಸರು. ಹಾಗಾಗಿ ಅವಕಾಶ ಸಿಕ್ಕಿದ್ರೆ ಮಾತ್ರ ನಾವು ಪ್ರೂವ್ ಮಾಡ್ಕೊಳಕ್ಕೆ ಸಾಧ್ಯ. ಆ ಥರ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಒಂದು RR ಸಿನಿಮಾ ಜನರಲ್ಲೇ ಒಂದು ಕಲ್ಟ್ ಸಿನಿಮಾ ಆಗುತ್ತೆ.
ಗಿರಿ ಸರ್ ಬಂದು ಕಂಟೆಂಟ್ ಇರುವಂತ ಡೈರೆಕ್ಟ್ರು, ಗುರು ಸರ್ ಕಮರ್ಷಿಯಲ್ ಪ್ರೊಡ್ಯೂಸರು, ಇಬ್ರದ್ದು ಕಾಂಬಿನೇಷನ್ ಇಂದ ಎರಡು ಮಿಕ್ಸ್ ಆಗಿರುವಂತ ಇಂಡಸ್ಟ್ರಿಗೆ ಒಂದು ಸಕ್ಸಸ್ಫುಲ್ ಸಿನಿಮಾ ಬರುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಗುರು ಸರ್ ಏನ್ ನನಗೆ ನಂಬಿಕೆ ಇಟ್ಟು ಕೆಲಸ ಕೊಟ್ಟಿದ್ರು, ಇದುವರೆಗೂ ಉಳಿಸ್ಕೊಂಡಿದ್ದೀನಿ, ಮುಂದೆನೂ ಕೂಡ ಉಳಿಸ್ಕೊತೀನಿ ಅಂತ ಹೇಳ್ತೀನಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಇದೀಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮರಿತಿರ್ತಾರೆ ಜನ, ಅದಕ್ಕೆ ನಾವು ಇಂಡಸ್ಟ್ರಿಗೆ ಬಂದ್ರೆ ನಮ್ಮಿಂದ ಒಂದ್ ನಾಲ್ಕು ಜನ ತಮ್ಮ ದುಃಖನ ಬರೀಲಿ ಸುಖದಲ್ಲಿ ಭಾಗಾಗ್ಲಿ ಅಂತ ಯೋಜನೆ ಮಾಡಿದಾಗ ನಮಗೆ ಗುರು ಸರ್ ಇಂದ ಇಂಡಸ್ಟ್ರಿಗೆ ಬರೋಕ್ ಚಾನ್ಸ್ ಸಿಕ್ಕಿತ್ತು. ಥ್ಯಾಂಕ್ ಯು ಸರ್, ಎಲ್ಲರೂ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ ಮತ್ತು ತುಂಬ ಹೃದಯದ ನನ್ನಿ. ನಿಮ್ಮೆಲ್ಲರೂ ಬಂದು ಹಾರೈಸಿ ನಮ್ಮ ಹೊಸ ಪ್ರಾಜೆಕ್ಟ್ಗೆ ಸಾಥ್ ಕೊಡ್ತಾ ಇರೋದಕ್ಕೆ, ಮುಖ್ಯವಾಗಿ ಧ್ರುವ ಸರ್ ಅವ್ರು ಬಂದು ಕೂಡಲೇ ಹೇಳಿದೆ ಇನ್ನು ನಮ್ಮ ಬಾರಿ ಬರ್ಬೋದು ನಾವು, ಯಾಕಂದರೆ ನಮಗೆ ನಾನೇ ಬಲ ಬಂದಿದೆ ಅಂತೇಳಿ. ಸೊ ತುಂಬ ಥ್ಯಾಂಕ್ಸ್. ಮುಖ್ಯವಾಗಿ ಇದು ಸ್ವಲ್ಪ ಮಾಡಬಾರ್ದು ಅನ್ನೋ ಕೆಲಸಕ್ಕೆ ಕೈ ಹಾಕುವ ಚಪ್ಪಲ ನನ್ನಲ್ಲೂ ಇರೋದಕ್ಕೆ, ಮತ್ತು ಅಂಥದ್ದೇ ಚಪ್ಪಲದಲ್ಲಿ ಸೀನಿಯರ್ ಆಗಿರುವಂತಹ ಗುರು ಸರ್ ಇರೋದಕ್ಕೆ ಈ ಪ್ರಾಜೆಕ್ಟು ಆಯಿತು. ಯಾರು ಹಿಂಗೆಲ್ಲ ಅನ್ನಲ್ಲ, ಒಂದು 15-16 ಜನರು ಹುಡುಗರನ್ನು ತಗೊಳ್ಳೋಣ ಸರ್, ಟ್ರೈನ್ ಮಾಡೋಣ ಸರ್, ಆಮೇಲೆ ಸಿನಿಮಾ ಮಾಡೋಣ ಸರ್. ಸಿನಿಮಾದಲ್ಲಿ ಏನು ಮಾಡಬೇಕು, ಎಲ್ರಿಗೂ ಒಂದು ಈಕ್ವಲ್ ರೋಲ್ ಕೊಡೋಣ ಸರ್. ಈ ಸ್ಕ್ರಿಪ್ಟ್ ರೈಟ್ರಿಗೆ ಎಲ್ಲಿಂದ ಬರೆಯೋದು ಅಂದರೆ ಏನು ಸೀರೀಸ್ ವೆಬ್ ಸೀರೀಸ್ ಅಂತ ಹೇಳಿದ್ರೆ ಓಕೆ, ಅದೇ ನಮ್ಗೆ ಹೋದಲ್ಲ ಚೆನ್ನಾಗಿದೆ ಚಾಲೆಂಜ್ ಯಾರೂ ಮಾಡಿಲ್ಲ ನಾವೇ ಮಾಡೋಣ ಅಂತೇಳಿ ಹೋಗಿ ಶುರುವಾದಂತಹ ಪ್ರಾಜೆಕ್ಟ್ ಇದು. ಹೋಗ್ತಾ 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 ಅದು ಒಂದಕ್ಕೊಂದು ತಾಳೆ ಹಾಕೋತಾ ತಾಳೆ ಹಾಕೋತಾ ಸಣ್ಣ ಪ್ರಾಜೆಕ್ಟು ದೊಡ್ಡ ಪ್ರಾಜೆಕ್ಟ್ ಆಗಿ ಇವತ್ತಿನ ನೋಡಿ ಇವತ್ತು ಜಸ್ಟ್ ಟೈಟಲ್ ಲಾಂಚಿಗೆ ಒಂದು ನೆರವೇರಿರೋ ಸಂಭ್ರಮ ತಗೋತಾ ಇರುವಂತಹ ಒಂದು ಮಾರ್ಕೆಟಿಂಗ್ ಸ್ಟ್ಯಾನ್ಸ್ ಎಲ್ಲವೂ ಅದು ಥ್ಯಾಂಕ್ಸ್ ಗುರುವರಿಗೆ. ಯಾಕಂದ್ರೆ ನನ್ನ ಹಿಂದಿನ ಎಲ್ಲ ಸಿನಿಮಾದ್ದು ದೊಡ್ಡ ಕೊರತೆ ನಿಮ್ಮೆಲ್ಲರೂ ಗೊತ್ತಿರೋಂಗೆ ಮಾರ್ಕೆಟಿಂಗ್ ಇಲ್ಲ. ಸಿನಿಮಾ ನೋಡಿದವರು ಹೇಳಿದ್ರೆ ಅದು 10 ಜನರಿಗೆ ಗೊತ್ತಾಗುತ್ತೆ, ಹೊರತು ಬರೋ ತನಕ ನನ್ನ ಸಿನಿಮಾ ಇದೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಫಸ್ಟ್ ಟೈಮ್ ನನ್ನ ಸಿನಿಮಾದ ಮ್ಯೂಸಿಕ್ ಪೂಜೆಗೆ ಒಂದು ಪ್ರೆಸ್ ಮೀಟ್ ಆಗುತ್ತೆ, ಇದಕ್ಕೊಂದು ಪ್ರೆಸ್ ಮೀಟ್ ಆಗುತ್ತೆ, ಈ ಪ್ರೆಸ್ ಮೀಟಿಗೆ ಆಮೇಲೆ ಲೀಡಿಂಗ್ ಸ್ಟಾರ್ ಬಂದು ಆಶೀರ್ವಾದ ಮಾಡ್ತಾರೆ, ಇದೆಲ್ಲವೂ ಥ್ಯಾಂಕ್ಸ್ ಗುರುವರಿಗೆ. ಆಮೇಲೆ ಇಲ್ಲಿದ್ದ ಹುಡುಗರದ್ದು ಎಲ್ಲರದ್ದು ಕಥೆಯಲ್ಲಿ ನೀವು ಅದನ್ನು ಗಮನಿಸ್ಬೋದು, ಒಬ್ಬರು ಹುಬ್ಬಳ್ಳಿ, ಒಬ್ಬನ ಗಲ್ಫ್, ಒಬ್ಬನೆಲ್ಲ ಕೊಡೋಗಿಂದ ಬಂದು ಎಲ್ಲರಲ್ಲೂ ಹಸಿವು ಮತ್ತೊಂದು ಹಂಬಲ ಇದ್ರೂ ಬೆಂಬಲ ಇಲ್ದಿರುವಂತಹ ಒಂದು ನಿರ್ವಾತದ ಇದರಲ್ಲೇ ತಮ್ಮ ಕನಸನ್ನು ಇಷ್ಟು ವರ್ಷ ಕಾಪಾಡ್ಕೊಂಡಿದ್ದಂತಹ ಕಲಾವಿದರು ಅಂತ ಏನಿರ್ತಾರೆ ಅದನ್ನು ಮಾಡ್ತಾರೆ. ಅಂದರೆ ಹಾರು ಅಂದರೆ ಹಾರ್ತಾರೆ, ಹಾರಕ್ಕಾದ್ರೂ ಒಂದು ಅವಕಾಶ ಆಗಬೇಕಲ್ಲ. ಆ ಎಲ್ಲ ಇದಕ್ಕೂ ಇರುವಂಥ ಈ ಎಲ್ಲ ಹಸಿದವರು ಇದಕ್ಕೆಲ್ಲ ಕೇಳ್ತಾ ಇರಬೇಕಾದ್ರೆ ಎಲ್ಲ ಒಂದು ಕಡೆ ನಾವು ಅಲ್ಲೇ ಇದ್ವಿ, ಒಂದು ಒಡಕ್ ಸಿಕ್ಕಿ ನಾವು ಒಳಗಡೆ ಹಾರ್ಬಿಟ್ವಿ ಅನ್ನೋ ರೀತಿಯಲ್ಲಿ ಔಟ್ಸೈಡ್ರ್ ಇನ್ಸೈಡರಿನ ನಡುವೆ ಇರೋ ಈ ಕಂದಕವನ್ನು ಮುಚ್ಚಾಕುವಂಥ ಈ ಪ್ರಾಜೆಕ್ಟ್ ಆಗ್ತಿರೋದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಸ್ವಲ್ಪ ತುಣುಕಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಇದು ಹಾರರ್ ಕಾಮಿಡಿ ಅಕಲ್ಟ್ ಇದರ ಬಗ್ಗೆ ಬರ್ತಾ ಇದೆ ಅಂತೇಳಿ. ನನ್ನ ಹಿಂದಿನ ಪ್ರಾಜೆಕ್ಟ್ಸಲ್ಲೂ ಒಂದು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ತುಂಬ ಪ್ರಾಮಾಣಿಕವಾಗಿ ತುಂಬ ರಿಸರ್ಚ್ ವರ್ಕ್ಡ್ ಆಗಿ ಮಾಡಿರುವಂತಹ ಕೆಲಸ ಇದೆ ಇದರಲ್ಲಿ. ಅದಕ್ಕೋಸ್ಕರ ಹೆಚ್ಚಿನ ಚಾಲೆಂಜು ಇದೆ ನಮ್ಮ ಮೇಲೆ. ಬಟ್ ಇದಕ್ಕೆ ಸಾಥ್ ಕೊಡ್ತಿರುವಂತಹ ಟೆಕ್ನಿಷಿಯನ್ ಒಳಗಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಭರತ್ ಸರ್, ಪುನೀತ್ ಸರ್, ಎಲ್ರಿಗೂ ತುಂಬ ಥ್ಯಾಂಕ್ಸ್. ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗತ್ತೆ, ಹಿಟ್ಟು ಫ್ಲಾಪ್ ಎಲ್ಲ ನಮ್ಗೆ ಗೊತ್ತಿಲ್ಲ. ಇವತ್ತಿನ ತನಕ ಟಚ್ಚೂಡ್ ನಾನು ಯಾವುದೇ ಸಿನಿಮಾ ಕಾಸು ಕಳ್ಕೊಂಡಿಲ್ಲ, ಬ್ಲಾಕ್ ಬಸ್ಟರ್ ಆಗಿಲ್ಲ, ಕಾಸು ಯಾವುದೇ ಕಳ್ಕೊಂಡಿಲ್ಲ. ಹಂಗೆ ಇದು ಆ ಎರಡನೇ ಅಪವಾದವನ್ನು ಮೀರತ್ತೆ ಎನ್ನುವ ಒಂಥರ ಕಾನ್ಫಿಡೆನ್ಸ್ ಬರ್ತಾ ಇದೆ, ಅದಕ್ಕೆ ಭಯ ಆಗ್ತಾ ಇದೆ. ಬಟ್ ಆಗತ್ತೆ, ಯಾಕಂದರೆ ತುಂಬ ಅವಶ್ಯಕತೆ ಇದೆ, ತುಂಬ ಚೆನ್ನಾಗಿ ಬಂದಿದೆ ಸ್ಕ್ರಿಪ್ಟ್, ಚೆನ್ನಾಗಿ ಬಂದಿದೆ. ನಾನು ಹೇಳೋದಕ್ಕಿಂತ ನೀವು ಸೇರ್ತಾ ಇರುವಂತಹ ಜನರೇ ನೋಡ್ಬೋದು. ಸುನೀಲ್ ಸರ್ ಅವ್ರು ಬಂದು ಎಲ್ರಿಗೂ ಬಯ್ಯೋರು ಓಕೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೋಬೇಕು, ಎಲ್ಲ ಒಂದು ಕಡೆ ಒಂದು ನಾಲ್ಕು ಕಡೆ ಆದರೂ ಪಾಸ್ ಆಗಿದ್ದೀವಿ ನಾವು ಅಂತೇಳಿ. ಸೊ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ಗಣ್ಯರಿಗೆ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಧ್ರುವ ಸರ್ ಬಂದಿದ್ದಾರೆ, ತುಂಬ ತುಂಬ ಖುಷಿ ಕೊಡುವಂಥ ವಿಷಯ, ತುಂಬ ಧನ್ಯವಾದಗಳು ಸರ್ಗೆ. ಧ್ರುವ ಸರ್ ಬಗ್ಗೆ ನಾನು ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಾ ಇದ್ದಂಗೆ, ಅವ್ರ ಬ್ರದರ್ ಜೊತೆಗೆ ಚಿರು ಜೊತೆಗೆ ನಾನು ಎರಡು ಸಿನಿಮಾ ಮಾಡಿದ್ದೀನಿ, ಸಂಹಾರ ಮತ್ತು ರುದ್ರತಾಂಡವ ಎರಡು ಸಿನಿಮಾ ಮಾಡಿದ್ದೀನಿ. ನಂಗೂ ಚಿರುಗೂ ತುಂಬ ಒಂದು ಒಳ್ಳೆ ನಂಟಿತ್ತು. ಎರಡು ಸಿನಿಮಾ ಮಾಡಿದ್ವಿ ಅಂದರೆ ಗೊತ್ತಾಗುತ್ತೆ, ಒಂದು ಫ್ರೆಂಡ್ಶಿಪ್ಪು, ಒಂದು ಬಾಂಡಿಂಗು ತುಂಬ ಚೆನ್ನಾಗಿತ್ತು. ಚಿರು ಅವರು ತುಂಬ ದೊಡ್ಡ ಸ್ಟ್ರೆಂತ್ ಏನಂದರೆ ಫ್ರೆಂಡ್ಸ್ಗಳೇ ದೊಡ್ಡ ಸ್ಟ್ರೆಂತು, ಫ್ರೆಂಡ್ಶಿಪ್ನ ಅವರು ಯಾವಾಗೂ ಬಿಟ್ಕೊಡ್ತಾ ಇರಲಿಲ್ಲ, ತುಂಬ ದೊಡ್ಡ ಸ್ಟ್ರೆಂತು ಚಿರು ಅವ್ರದ್ದು. ಆ ಒಂದು ಸ್ಟ್ರೆಂತು ಮತ್ತು ಚಿರು ಅವರ ಜೊತೆಯಲ್ಲಿರುವಂಥ ಎಲ್ಲರನ್ನೂ ತುಂಬ ಚೆನ್ನಾಗಿ ಕಾಪಾಡಿಕೊಂಡು ಧ್ರುವ ಸರ್ ಬರ್ತಾ ಇದ್ದಾರೆ, ಅದು ತುಂಬ ಖುಷಿ ಕೊಡುವಂಥ ವಿಷಯ. ನಮ್ಮ ನಂಟು ಚಿರು ಅವ್ರಿಗೆ ಮುಗಿಲಿಲ್ಲ, ಆ ನಂಟು ಹಾಗೆ ಕಂಟಿನ್ಯೂ ಆಗ್ತಾ ಇದೆ ಅವ್ರ ಜೊತೆಗೆ, ಅವ್ರ ಫ್ಯಾಮಿಲಿ ಜೊತೆಗೆ. ಧ್ರುವ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಧ್ರುವ ಸರ್ಗೆ ಮೊನ್ನೆ ನನ್ನ ಮಗನ ಉಪನಯನಕ್ಕೂ ಬಂದಿದ್ದರು, ಒಂದು ಫ್ಯಾಮಿಲಿ ನಂಟು
ಹಾಗೆ ಬೆಳ್ಕೊಂಡು ಹೋಗ್ತಾ ಇದೆ. ತುಂಬಾ ಖುಷಿಯಾದಂತ ವಿಷಯ. ತುಂಬಾ ತುಂಬಾ ಥ್ಯಾಂಕ್ಸ್ ಸರ್ ಬಂದಿದ್ದಕ್ಕೆ. ಎರಡನೇದು ಏನು ಅಂದರೆ, ನನ್ನ ಬಿಗಿನಿಂಗ್ ಡೇಸ್ ಇಂದಾನೆ 2008 ಅಲ್ಲಿ ನಾನು ಡೈರೆಕ್ಟರ್ ಆದೆ ವಾರಸ್ದಾರ ಅಂತ ಸಿನಿಮಾ. ಅದರಲ್ಲಿ ನಾನು ಅಶ್ವಿನಿ ಗೌಡ ಮತ್ತು ಸಂದೀಪ್ ಅಂತ ಇಬ್ಬರನ್ನ ಹುಡುಗ ಮತ್ತು ಹುಡುಗಿಯರನ್ನ ಇಂಟ್ರೊಡ್ಯೂಸ್ ಮಾಡಿದೆ. ಅಶ್ವಿನಿ ಗೌಡ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ತುಂಬ ಸಿನಿಮಾಗಳು ಮಾಡಿದರು, ಸೀರಿಯಲ್ಗಳು ಮಾಡಿದರು, ತುಂಬ ಕೆಲಸಗಳನ್ನು ಇಂಡಸ್ಟ್ರಿಯಲ್ಲಿ ಮಾಡಿದ್ರು. ಒಂದು ಬಿಗಿನಿಂಗ್ ಡೇಸಿಂದ ಅಂದರೆ ನನಗೆ ಯಾವಾಗಲೂ ನನ್ನ ಫೀಲಿಂಗ್ ಏನು ಅಂತಂದರೆ, ನಾನು ಹೊಸಬ ಇದ್ದಾಗ ನನಗೆ ಇದೇ ಇಂಡಸ್ಟ್ರಿ ಅನ್ನ ಕೊಟ್ಟಿದೆ, ಹೆಸರು ಕೊಟ್ಟಿದೆ, ಎಲ್ಲನೂ ಕೊಟ್ಟಿರಬೇಕಪ್ಪ ಅಂದರೆ ಈ ಇಂಡಸ್ಟ್ರಿಗೆ ಬರಬೇಕಂತ ಯಾರೆಲ್ಲ ಇರ್ತಾರಲ್ಲ ಅವ್ರಿಗೊಂದು ಅವಕಾಶ ಕೊಡಬೇಕನ್ನೋದೇ ಯಾವಾಗಲೂ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ನಾನು ರಾಜವಲ್ಲಿ ಮಾಡಿದಾಗ್ಲೂ ಅಷ್ಟೇ, ಯಶವ್ರನ್ನ ಬಿಟ್ಟರೆ ನೀವು ಪ್ರತಿಯೊಬ್ಬರು ಅಲ್ಲಿರುವಂಥ ವಶಿಷ್ಠ ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಹರ್ಷ ಇರ್ಬೋದು, ಪ್ರತಿಯೊಬ್ಬರು ಅವತ್ತು ಎಲ್ರಿಗೂ ಮೊದಲನೇ ಸಿನಿಮಾನೇ ಆಗಿತ್ತು. ಈ ಥರ ಪ್ರತಿ ಸಿನಿಮಾದಲ್ಲೂ ಅದನ್ನು ಬಳಸ್ತಾನೇ ಬಂದಿದ್ದೀವಿ. ಅದೊಂದು ಖುಷಿ ಕೊಡುವಂಥ, ತುಂಬ ಖುಷಿ ಕೊಡುವಂಥ ವಿಷಯ. ಹೊಸಬ್ರ ಜೊತೆಗೆ ಮತ್ತು ಅವಕಾಶ ಸಿಗದೇ ಇರುವಂಥವ್ರಿಗೆ ಒಂದು ಅವಕಾಶ ಕೊಟ್ಟು ಅವ್ರ ಜೊತೆಗೆ ನಾವು ಕೆಲಸ ಮಾಡೋದು. ತುಂಬ ಜನ ಟ್ಯಾಲೆಂಟೆಡ್ ಇರ್ತಾರೆ, ಅವ್ರಿಗೆ ಅವಕಾಶಗಳು ಸಿಗೋದಿಲ್ಲ. ಅವಕಾಶ ಸಿಕ್ಕರೆ ತುಂಬ ಚೆನ್ನಾಗಿ ಬಳಸ್ಕೋಬಹುದು ಅನ್ನೋವಂಥವ್ರನ್ನ ಹುಡುಕಿ ಸಾಧ್ಯ ಆದಷ್ಟು ಅವ್ರನ್ನ ಸಿನಿಮಾಗೆ ಟ್ರೈನ್ ಮಾಡಿ ಅದನ್ನು ಇಂಡಸ್ಟ್ರಿ ಒಳಗಡೆ ಅವ್ರನ್ನ ಕರ್ಕೊಂಬರುವಂಥ ಪ್ರಯತ್ನ ಆ್ಯಸ್ ಅ ಆರ್ಟಿಸ್ಟ್ ಆಗಿಯೂ ತುಂಬ ಪ್ರಯತ್ನಗಳು ಆಗಿದೆ. ಅದ್ರ ಜೊತೆಗೆ ಡೈರೆಕ್ಟರ್ ಆಗಿ ಇವಾಗ ಜೆಂಟಲ್ಮ್ಯಾನ್ ನನ್ನ ಫಸ್ಟ್ ಸಿನಿಮಾ ಪ್ರೊಡಕ್ಷನ್ ಮಾಡಿದೆ, ಅದ್ರ ಮೂಲಕ ಜಡೇಶ್ ಬಂದರು. ಇವತ್ತು ಜಡೇಶ್ ಗುರು ಶಿಷ್ಯರು ಇರ್ಬೋದು, ಕಾಟೇರಿ ಕಥೆಯ ರೈಟರ್ ಆಗಿರ್ಬೋದು, ಇವಾಗ VK29 ಅಂತ ಒಂದು ವಿಜಯ್ ಅವ್ರ ಜೊತೆಗೆ ಸಿನಿಮಾ ಮಾಡ್ತಾರೆ. ಅದ್ರ ಜೊತೆಗೆ ಬಂದಂಥ ಇವಾಗ ಪೆಂಟಗನ್ನಲ್ಲಿ ಬಂದಂಥ ಸುಮಾರು ಜನ ಇವತ್ತು ಬಿಗ್ ಬಾಸಲ್ಲೂ ನೋಡಿರ್ಬೋದು. ಇವಾಗ ಶಿವಣ್ಣ ಅವ್ರ ಬ್ಯಾನರಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಫೈರ್ ಫ್ಲೈ ಅಂತ, ಅವರೆಲ್ಲ ಪೆಂಟಗನ್. ಅಂದರೆ ಒಂದು ಸಿನಿಮಾ ಮೂಲಕ ಒಂದು ದೊಡ್ಡ ದಾರಿ ಓಪನ್ ಆಗ್ತಾ ಹೋಗುತ್ತೆ. ಅದರದ್ದು ಒಂದು ಮುಂದುವರೆದ ಭಾಗನೇ ರಾಮರಸ. ಇದರಲ್ಲಿ ಸಾಕಷ್ಟು ಜನ 15 ಜನ ಆ್ಯಕ್ಟರ್ಸ್ನ ಇದ ಮೂಲಕ ಮುಂದೆ ತರೋ ಪ್ರಯತ್ನ ನಡೀತಾ ಇದೆ. ಅವರೆಲ್ಲರೂ ತುಂಬ ಟ್ರೈನ್ಡ್ ಆಗಿ ಬರ್ತಾರೆ, ಹಾಗೆ ಇಂಡಸ್ಟ್ರಿ ಒಳಗಡೆಗೆ ಬರೋದಿಲ್ಲ. ಆಲ್ರೆಡಿ ಟ್ರೈನ್ಡ್ ಆಗಿದ್ದಾರೆ. ಇನ್ನೂ ಈ ಸಿನಿಮಾಗೆ ಸಂಬಂಧಪಟ್ಟಂತೆ ಮತ್ತು ಇನ್ನೊಂದು 15-20 ದಿನ ಅವ್ರನ್ನ ವರ್ಕ್ಶಾಪ್ ಮಾಡಿ ಅವರಿಗೆ ಈ ಸ್ಕ್ರಿಪ್ಟನ್ನ ಮನವರಿಕೆ ಮಾಡಿಕೊಟ್ಟು ಅದಾದಮೇಲೆ ಅವ್ರನ್ನ ತೆರೆ ಮೇಲೆ ತೊಗೊಂಬರ್ತೀವಿ. ವೆಲ್ ಪ್ರಿಪೇರ್ ಆಗಿ ಇಂಡಸ್ಟ್ರಿಗೆ ಬರ್ತಾರೆ ಡೆಫಿನೆಟ್ ಆಗಿ. ಅವ್ರಿಗೆಲ್ರಿಗೂ ನಿಮ್ಮ ಸಪೋರ್ಟು ಮುಂದುವರಿಯಲಿ. ನನ್ನ ಜೊತೆ ಟೆಕ್ನಿಷಿಯನ್ಸ್ ಆಗಿ ಕೆಲಸ ಮಾಡ್ತಾ ಇರೋದು ಮೊದಲು ಗಿರಿ ಸರ್. ಗಿರಿ ಸರ್ ಜೊತೆಗೆ ತುಂಬ ಸಾಕಷ್ಟು ಜರ್ನಿ ಇದೆ. ನಮ್ಮ ಜಿ ಅಕಾಡೆಮಿಯಲ್ಲಿ ಅವರು ಬಿಗ್ನಿಂಗ್ ಡೇಸಿಂದನೇ ಅವ್ರು ನನ್ನ ಜೊತೆಗೆ ಜರ್ನಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಸಾಕಷ್ಟು ಸ್ಕ್ರಿಪ್ಟ್ಗಳು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಮ್ದೊಂದು 2 ಕಥೆನೇ ಅವರು ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿಕೊಟ್ರು. ಅದೊಂದು ಜರ್ನಿ ಅವ್ರ ಜೊತೆ ಕಂಟಿನ್ಯೂ ಆಗ್ತಾ ಇತ್ತು. ಈ ಥರದ್ದು ಒಂದು ಸಿನಿಮಾ ಮಾಡಬೇಕು ಅಂತ ಬಂದಾಗ ದೊಡ್ಡ ಚಾಲೆಂಜು ನಾನು ಕೊಟ್ಟಿದ್ದೆ ಅವ್ರಿಗೆ. ಸಾಮಾನ್ಯ ಚಾಲೆಂಜ್ ಕೊಟ್ಟಿಲ್ಲ, ತುಂಬ ದೊಡ್ಡ ಚಾಲೆಂಜ್ ಕೊಟ್ಟಿದ್ದೇನೆ ಅವ್ರಿಗೆ. ಯಾಕೆಂದರೆ 15 ಜನ ಹುಡುಗರನ್ನ ಬಳಸ್ಕೊಂಡು ಮತ್ತು ಅದ್ರ ಜೊತೆಗೆ ಒಬ್ಬ ಲೀಡ್ ಆ್ಯಕ್ಟರ್ನ ಬಳಸ್ಕೊಂಡು ಸ್ಕ್ರಿಪ್ಟ್ ಮಾಡಬೇಕು. ಸ್ಕ್ರಿಪ್ಟಿಗೆ ಇದು ಚಾಲೆಂಜು. ಒಂದು ಸ್ಕ್ರಿಪ್ಟ್ ತೊಗೊಂಬಂದು ಆ ಸ್ಕ್ರಿಪ್ಟಿಗೆ ಸಿನಿಮಾ ಮಾಡಿರೋದಲ್ಲ ಇದು. ಈ ಥರದ್ದು ಚಾಲೆಂಜಸ್ ಇದೆ, ಈ ಥರದ್ದೇ ಬೇಕು ನನಗೆ. ಹುಡುಗರು ಹಿಂಗೆ ಇರಬೇಕು, ಇದಕ್ಕೆ ಹಿಂಗೆ ಸರ್ ಪ್ಲ್ಯಾನ್ ಮಾಡೋಣ ಅಂತಂದಾಗ ಒಂದು ಡಿಸ್ಕಷನ್ ಆಗಿ ಕತೆ ಆಗಿ ಒಂದು ಕತೆ ಇವಾಗ ಸಿನಿಮಾ ಆಗ್ತಾ ಇದೆ. ಗಿರಿ ಸರ್ ಬಗ್ಗೆ ತುಂಬ ಹೆಮ್ಮೆ ಪಡುವಂಥ, ನನಗೆ ಹೆಮ್ಮೆ ಪಡುವಂಥ ಒಂದು ವಿಷಯ ಏನು ಅಂತಂದರೆ, ಅವರು ನಮ್ಮ ಜೊತೆ ಜರ್ನಿ ಮಾಡ್ತಾ ಇದ್ದಾರೆ ಅಂತ ಹೆಮ್ಮೆ ಪಡೋದ್ರು. ಒಂದು 3 ಸ್ಟೇಟ್ ಅವಾರ್ಡ್ ತೊಗೊಂಡಿದ್ದಾರೆ ಇಲ್ಲಿವರೆಗೂ. ತುಂಬ ಕಲ್ಟ್ ಸಿನಿಮಾಗಳನ್ನ ಮಾಡಿದ್ದಾರೆ. ಜಟ್ಟ ಇರ್ಬೋದು, ಮೈತ್ರಿ ಇರ್ಬೋದು, ಕನ್ನಡಿಗ ಇರ್ಬೋದು, ಅಮರಾವತಿ ಇರ್ಬೋದು, ಈ ಥರದ ಕಲ್ಟ್ ಸಿನಿಮಾಗಳನ್ನ ಮಾಡಿದ್ದಾರೆ. ನಾನು ಪ್ರತಿ ಸತಿ ಹೇಳ್ತೀನಿ, ಕನ್ನಡದಲ್ಲಿ ಮಾತ್ರ ಪದೇ ಇದು ಇದು ಇದನ್ನು ರಿಪೀಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಕನ್ನಡದಲ್ಲಿ ಮಾತ್ರ ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಇರೋದು ಮತ್ತು ಒಂದು ಆರ್ಟ್ ಸಿನಿಮಾ ಅಂತ ಇರೋದು. ಇದು ಕನ್ನಡದಲ್ಲಿ ಮಾತ್ರನೇ ಈ ಥರ ನಾವು ಥಿಯೇಟ್ರಿಗೆ ಅವಾರ್ಡ್ ಸಿಗುವಂಥ ಸಿನಿಮಾಗಳು ಒಂದು ಭಾಗ ಆದರೆ, ಕಮರ್ಷಿಯಲ್ ಸಿನಿಮಾ ಗೆಲ್ಲುವಂಥ ಒಂದು ಭಾಗ ಕನ್ನಡದಲ್ಲಿ ಮಾತ್ರ ಇತ್ತೀಚಿನ ಒಂದು 20 ವರ್ಷದ ಬೆಳವಣಿಗೆಯಲ್ಲಿ ಈ ಥರದ್ದೊಂದು ಮಾರ್ಪಾಡಾಗ್ತಿದೆ. ಆದರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡಿ, ನೀವು ತಮಿಳ್ ಲ್ಯಾಂಗ್ವೇಜಲ್ಲಿ ನೋಡಿ, ವೆಟ್ರಿಮಾರನ್ ಅಂತ ಡೈರೆಕ್ಟ್ರು, ಅದು ನ್ಯಾಷನಲ್ ಅವಾರ್ಡ್ ಸಿಗುತ್ತೆ, ಹೈಯೆಸ್ಟ್ ಕಲೆಕ್ಷನ್ ಆಗಿರುತ್ತೆ. ನೀವು ಅವ್ರ ಸಿನಿಮಾಗಳನ್ನ ನೋಡಿರ್ಬೋದು, ಹಾಡುಗಳನ್ನು ನೋಡಿರ್ಬೋದು, ಈ ಥರದ ಸಿನಿಮಾಗಳನ್ನ ನೀವು ನೋಡಿದರೆ ನ್ಯಾಷನಲ್ ಅವಾರ್ಡ್ ಸಿಗುತ್ತೆ, ಅದ್ರ ಜೊತೆಗೆ ಕಮರ್ಷಿಯಲ್ ಬಿಗ್ಗೆಸ್ಟ್ ಹಿಟ್ ಆಗಿರುತ್ತೆ. ಈ ಥರದ್ದು ಕನ್ನಡದಲ್ಲಿ ಡೈರೆಕ್ಟರ್ಸ್ ಮಾಡಿದ್ದಾರೆ ಇಲ್ಲ ಅಂತ ಹೇಳಿದ್ರೆ, ನಾಗಾಭರಣ ಸರ್ನ ತುಂಬ ನಾನು ರೆಫರೆನ್ಸ್ ಆಗಿ ತೊಗೊಳ್ತೀನಿ. ಯಾಕಂದರೆ ಅವ್ರು ಮಾಡಿರುವಂಥ ನಾಗಮಂಡಲ ಇರ್ಬೋದು, ನ್ಯಾಷನಲ್ ಅವಾರ್ಡು, ಅದಕ್ಕೆ ದೊಡ್ಡ ಕಮರ್ಷಿಯಲ್ ಸಕ್ಸಸ್ ಸಿಕ್ಕಿರುವಂಥದ್ದು, ಮೈಸೂರು ಮಲ್ಲಿಗೆ ಇರ್ಬೋದು, ಈ ಥರ ಸಾಕಷ್ಟು ಸಿನಿಮಾಗಳು ಕಮರ್ಷಿಯಲ್ ಆಗೂ ಗೆದ್ದು ಅದ್ರ ಜೊತೆಗೆ